अम्मा ನಂಗಿದೆಲ್ಲ ಬೇಡ ಸಿಂಪಲ್ ಆಗಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನಾಳೆ ಫಂಕ್ಷನ್ ಅಲ್ಲಿ ರಾಥೋಡ್ ಕುಟುಂಬದ ಸೊಸೆ ಸಿಂಪಲ್ ಆಗಿದಾಳೆ ಅಂತ ಅಂದ್ರೆ ಜನರ ತಲೆಯಲ್ಲಿ 100 ಡೌಟ್ ಬರೋಕೆ ಶುರುವಾಗುತ್ತೆ ಎಲ್ಲರೂ 100 ಪ್ರಶ್ನೆಗಳನ್ನ ಕೇಳ್ತಾರೆ ಅದು ಹಾಗಿರಲಿ ದಾದಾಜಿ ಬಂದು ವಡವೇನ ಸೆಲೆಕ್ಟ್ ಮಾಡಿದ ಮೇಲೆ ನಿನ್ ಬೇಡ ಅಂತ ಹೇಳೋ ಹಾಗೆ ಇಲ್ಲ ಅವರು ಸೆಲೆಕ್ಟ್ ಮಾಡಿದನಲ್ಲ ನೀನು ಹಾಕೊಳ್ಳಲೇಬೇಕು ಆಮೇಲೆ ನೀನು ಹಾಕೊಳ್ಳದೆ ಬೇರೆ ದಾರಿ ಇರಲ್ಲ ಅರೇ ವಚನ ಯಾಕ ಮಾಲೆ ನಿಂತಿದ್ಯಾ ಬಾ ಒಳಗೆ ನಾನೇ ಹೋಗಿ ವಚನನ ಕರ್ಕೊಂಡು ಬರೋಣ ಅಂತಿದ್ದೆ ಸದ್ಯ ಇವಳೇ ಬಂದಲ್ಲ ಅದೇ ಖುಷಿ ಬಾ ಒಳಗೆ ಇಬ್ರು ಯಾವ್ಯಾವ ಒಡವೆ ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅದಕ್ಕೆ ನಾಳೆ ಪೂಜೆಗೆ ಏನೇನು ಬೇಕೋ ನಾವಿಬ್ರು ರೆಡಿ ಮಾಡ್ಕೊಳ್ಳೋಣವಾ ನಿಮಗೆ ಯಾವ ಒಡವೆಗಳು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅತ್ತೆ ನಾಳೆ ಮನೆಯಲ್ಲೂ ಪೂಜೆ ಇರುತ್ತಾ ಹೂಮಾ ಜಾತ್ರೆ ರಾಜಸ್ಥಾನದಲ್ಲಿ ನಡೆಯೋದ್ರಿಂದ ಮನೆಯಲ್ಲಿ ಚಿಕ್ಕದಾಗಿ ಪೂಜೆ ಇಟ್ಕೊಂಡಿರ್ತೀವಿ ಇದನ್ನೆಲ್ಲ ತುಂಬಾ ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇದೀವಿ ಅಮ್ಮ ಪೂಜೆಗೆ ರೆಡಿ ಮಾಡೋದಕ್ಕೆ ನಾನು ಬರ್ತೀನಿ ಮೊದಲು ನೀನು ಆರಾಮಾಗಿ ಒಡವೆಗಳನ್ನ ಸೆಲೆಕ್ಟ್ ಮಾಡು ಆಮೇಲೆ ನಾನೇ ನಿನಗೆ ಕೆಲಸ ಕೊಡ್ತೀನಿ ಮೊದಲಿ ಸೆಲೆಕ್ಟ್ ಮಾಡೋ ಧನ್ಯ ನಮ್ಮ ಧನ್ಯ ಯಾವಾಗಲೂ ಅಷ್ಟೇ ಕೆಲಸದ್ದೇ ಚಿಂತೆ ಬಾ ಅಮೃತ ಆ ಸರಿ ಅದಕ್ಕೆ ವಚನ ಏನು ಹಾಕ್ ನೋಡ್ತಾ ಕೂತ್ಕೊಂಡಿದ್ದೆ ನಿನಗೆ ಯಾವುದು ಇಷ್ಟ ಆಗುತ್ತೆ ಸೆಲೆಕ್ಟ್ ಮಾಡು ಧನ್ಯ ಇಷ್ಟೊಂದು ಒಡವೆ ಇದೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಇದರಲ್ಲಿ ಯಾವುದು ಸೆಲೆಕ್ಟ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲೇ ಇರು ನಿನಗೆ ಯಾವುದು ಸೆಟ್ ಆಗುತ್ತೆ ನೋಡೋಣ ಇದು ಇರು ಇನ್ನೊಂದು ತೋರಿಸ್ತೀನಿ ಇದು ಧನ್ಯ ನಾಳೆ ತುಂಬಾ ಜನ ಸೇರಿರ್ತಾರೆ ಅನ್ಸುತ್ತಲ್ವಾ ಹ್ಮ್ ಹೌದು ಕಣೆ ತುಂಬಾ ಜನನ ಇನ್ವೈಟ್ ಮಾಡ್ತಿರೋದ್ರಿಂದ ತುಂಬಾ ರಶ್ ಇರುತ್ತೆ ಅನ್ಸುತ್ತೆ ಎಲ್ಲರೂ ಅಷ್ಟು ನಂಬಿಕೆ ಇಟ್ಟು ಫಂಕ್ಷನ್ ಗೆ ಬರ್ತಿದ್ದಾರೆ ಏನು ತೊಂದ್ರೆ ಆಗಬಾರದು ಅಂತ ದೇವರ ಹತ್ರ ಕೇಳ್ಕೋಬೇಕು ಒಂದು ನಿಮಿಷ ನಾನು ಕೊಡ್ತೀನಿ